ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಮಂಜುಶ್ರೀ ಜೆಂಟಲ್ ಆ್ಯಂಡ್ ಕಿಚನ್. ಐ ಹೋಪ್ ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ನಾನು ಅಮ್ಮ ಬರ್ತಾರೆ ಅಂತ ವಿಡಿಯೋ ಹಾಕಿದಾಗ ತುಂಬ ಜನ ಖುಷಿಪಟ್ಟಿದ್ರಿ. ಅಮ್ಮ ಅಂದರೆ ಎಲ್ರಿಗೂ ಇಷ್ಟ ಅಲ್ವಾ? ಸೊ ಖುಷಿ ಆಯಿತು ನನಗೂ ಕಮೆಂಟ್ ನೋಡಿ. ಹಾಗೆ ಈ ಪ್ಲೇಸ್ಗೆ ಬಂದಿದ್ದೀವಿ. ಈ ಸಲ ನೀವೇ ಗೆಸ್ ಮಾಡಬೇಕು ಯಾವ ಪ್ಲೇಸ್ ಅಂತ. ಯಾಕಂದರೆ ನಾನು ಸುಮಾರು 2-3 ಸಲ ಬಂದಾಗ ಕಂಪ್ಲೀಟ್ ವ್ಲಾಗನ್ನು ಶೇರ್ ಮಾಡಿದ್ದೀನಿ. ಹಾಗಾಗಿ ಈ ಸಲ ನೋಡೋಣ ಎಷ್ಟು ಜನ ಗೆಸ್ ಮಾಡ್ತಾರೆ ಇದು ಯಾವ ಪ್ಲೇಸ್ ಅಂತ ಹೇಳಿಬಿಟ್ಟು. ಓಕೆ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಂಡ್ವರೆಗೂ ನೋಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಎಂಡ್ವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಈ ಒಂದು ಪ್ಲೇಸ್ ಅಂದರೆ ಅಂಜನಾದ್ರಿ ಬೆಟ್ಟ ಹೇಳಿಬಿಡ್ತೀನಿ. ಯಾಕಂತ ಹೇಳಿದ್ರೆ ತುಂಬ ಜನಕ್ಕೆ ಗೊತ್ತಾಗೇ ಬಿಡುತ್ತೆ ಈ ಬೆಟ್ಟ ನೋಡಿದರೆ. ಇಲ್ಲಿಂದ ನಾವು ಅಂಜನಾದ್ರಿ ಬೆಟ್ಟದ ಮೇಲೆ ನಿಂತು ನೋಡಿದರೆ ಆ ಹಂಪಿ ಕಾಣಿಸುತ್ತೆ, ಪಂಪ ಸರೋವರ ಕಾಣಿಸುತ್ತೆ. ಹಾಗೆ ಸಿಕ್ಕಾಪಟ್ಟೆ ಈ ಸಲ ನನಗೆ ಸುಸ್ತಾಯಿತು ಬೆಟ್ಟ ಹತ್ತಬೇಕಾದ್ರೆ. ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು, ಹೆಣ್ಮಕ್ಳಂತೂ ಲೆಕ್ಕ ಇಲ್ಲ. ಯಾಕಂದರೆ ಫ್ರೀ ಬಸ್ ಪ್ರಭಾವ ಅವರೇ ಹೇಳ್ತಾ ಇದ್ರು, ಫ್ರೀ ಬಸ್ ಯಾಕೆ ಬಿಡಬೇಕು, ನಾವು ಯೂಸ್ ಮಾಡ್ಕೋಬೇಕಲ್ವಾ, ಅದಕ್ಕೆ ಸುತ್ತಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಅಲ್ಲಿ ಅಡ್ಡಾಡ್ತಾ ಇದ್ರು. ನಿಜವಾಗ್ಲೂ ಅಪ್ಪ, ಈ ಥರ ಒಂದು ರಶ್ ಇರಬೇಕಾದ್ರೆ ಹೋಗಲೇಬಾರ್ದು ಎಲ್ಲೂ ಸಹ. ಸ್ವಲ್ಪ ಯಾರಾದರೂ ಸೂಕ್ಷ್ಮ ಇದ್ದರೆ ಈ ಥರ ಜನಗಳ ಮಧ್ಯೆ ಜರ್ನಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ದರ್ಶನ ತೊಗೊಂಡ್ಬಿಟ್ಟು, ಹನುಮನ ದರ್ಶನ ತೊಗೊಂಡು, ಹನುಮನ ಪುಣ್ಯಭೂಮಿ ಜನ್ಮಭೂಮಿ ಅಂತಲೇ ಹೇಳ್ಬೋದು. ಇಲ್ಲಿ ಹನುಮಾನ್ ಚಾಲೀಸ ಬರೆದಿದ್ದಾರೆ ನೋಡ್ಬೋದು. ಹಾಗೆ ಹನುಮಾನ ಒಂದು ಚರಿತ್ರೆ ಸಹ ಒಂದು ಪೇಂಟಿಂಗ್ ಮುಖಾಂತರ ಇಲ್ಲಿ ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟು ಪ್ಲೇಸ್ ಏನಿದೆ ಇಲ್ಲಿ, ಯಾರಾದರೂ ಊರಿಂದ ಬುತ್ತಿ ತೊಗೊಂಡು ಬಂದಿರ್ತಾರಲ್ವ ಊಟ, ಸೊ ಇಲ್ಲಿ ಕುಂತು ಊಟ ಮಾಡ್ಬೋದು. Yeah.
ಫ್ರೆಂಡ್ಸ್, ಇಷ್ಟೊತ್ತು ನೋಡಿದ್ರಿ ಅಲ್ವಾ? ಸೊ ನಾವು ದರ್ಶನ ಮುಗಿಸಿ ಇನ್ನೇನು 1 ಗಂಟೆಗೆ ಪ್ರಸಾದ ಇರುತ್ತೆ, ಪ್ರಸಾದ ಮಾಡಿ ಹೋದ್ರಾಯ್ತು ಅಂತ ಹೊರಗಡೆ ಬಂದು ನಿಂತಿದ್ವಿ. ಸೊ ಅಷ್ಟರಲ್ಲಿ ಸ್ಕಿಪ್ಪಿಂಗ್ ಎಲ್ಲರೂ ಆಡಿರ್ತೀವಿ ಬಾಲ್ಯದಲ್ಲಿ. ಎಲ್ರಿಗೂ 1-3-4 ಥರದ ಸ್ಕಿಪ್ಪಿಂಗ್ ಆಡಲಿಕ್ಕೆ ಬರುತ್ತೆ ಅಂದ್ಕೊಳ್ಬೋದು. ಬಟ್ ಈ ಮಕ್ಕಳು ಆಡಿರೋದು ಸಿಕ್ಕಾಪಟ್ಟೆ ಒಂಥರ ಮೈ ರೋಮಾಂಚನ ಅನ್ನಿಸ್ತು ನನಗೆ. ನೀವು ಸಹ ನೋಡಿದ್ರಿ, ಬಟ್ ನಾನು ತುಂಬ ಕ್ಲಿಪ್ಸ್ ಎಲ್ಲ ತೊಗೊಳಕ್ಕೆ ಹೋಗಲಿಲ್ಲ, ಸ್ವಲ್ಪ ಸ್ವಲ್ಪನೇ ತೊಗೊಂಡಿರೋದು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಖುಷಿ ಅನ್ನಿಸ್ತು. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ನನಗಂತೂ ಬಾಲ್ಯದ ನೆನಪಾಯ್ತಂತಲೇ ಹೇಳ್ಬೋದು. ಸೊ ಹಾಗೆ ಆ ಮಕ್ಕಳ ಜೊತೆಗೆ ಒಂದು ಮೆಮೊರಿ ಇರುತ್ತಲ್ವ, ಲೈಫ್ ಟೈಮು. ಯೂಟ್ಯೂಬಲ್ಲಿ ಬೇರೆ ಅಪ್ಲೋಡ್ ಮಾಡಿರ್ತೀನಿ. ಸೊ ಹಾಗಾಗಿ ಒಂದಿಷ್ಟು ಫೋಟೋ ಮತ್ತು ವಿಡಿಯೋವನ್ನು ತೊಗೊಂಡೆ, ಸರ್ ಜೊತೆಗೆ ಮಾತಾಡಿದೆ. ಸೊ ಜರ್ಮನಿ ಎಲ್ಲ ಕಡೆಯೂ ಹೋಗಿ ಪರ್ಫಾರ್ಮೆನ್ಸನ್ನು ಕೊಟ್ಟು ಬಂದಿದ್ದಾರಂತೆ ಈ ಮಕ್ಕಳು. ಸೊ ಕೇಳಿ ತುಂಬ ಖುಷಿಯಾಯಿತು. ಅಪ್ರಿಷಿಯೇಟ್ ಮಾಡಬೇಕಲ್ವ, ಈ ಥರ ಇನ್ನೂ ಬೆಳೀತಾರೆ. ಸೊ ಅದರಲ್ಲೂ ಅವರ ಗುರುಗಳೇನಿದಾರಲ್ಲ, ಅವ್ರ ಎಫರ್ಟ್ ತುಂಬ ಇದೆ ಅಂತಲೇ ಹೇಳ್ಬೋದು. ಅವ್ರ ಜೊತೆಗೆ ಸ್ವಲ್ಪ ಎಲ್ಲ ಮಾತಾಡಿಬಿಟ್ಟು ತಿಳ್ಕೊಂಡೆ, ತುಂಬ ಖುಷಿ ಅನ್ನಿಸ್ತು ಒಟ್ಟಿನಲ್ಲಿ. ಸೊ ಇಲ್ಲಿ ನೋಡ್ಬೋದು, ಈ ಹುಡುಗಿ ಹೆಸರು ಯಶೋಧ ಅಂತ ಹೇಳಿಬಿಟ್ಟು. ಅಬ್ಬಬ್ಬ, ಈ ಹುಡುಗಿನ ಫುಲ್ ಹೈಲೈಟ್ ಅಂತಲೇ ಹೇಳ್ಬೋದು. ಸಖತ್ ಆ್ಯಕ್ಟಿವ್, ಅಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಿ, ತುಂಬಾ ಇಷ್ಟ. ಆದರೂ ಹಸ್ಬೆಂಡ್ಗಂತೂ ಸಖತ್ ಇಷ್ಟ ಆಯಿತು ಈ ಹುಡುಗಿ, ಹಾಗಾಗಿ ಪದೇ ಪದೇ ಅವಳನ್ನ ಮಾತಾಡಿಸ್ತಾ ಇದ್ರು. ಸೊ ಒಂಥರ ಖುಷಿ ಏನೋ. ಹಾಗೆ ಅಲ್ಲಿಂದ ಇವಾಗ ಪ್ರಸಾದ ಇತ್ತು, ತುಂಬ ಚೆನ್ನಾಗಿ ಮಾಡಿದ್ರು ಪ್ರಸಾದ ಚಿತ್ರನ. ಸೊ ಅಲ್ಲಿ ಪ್ರಸಾದ ಮುಗಿಸಿ ಇವಾಗ ನಾವು ಬೆಟ್ಟ ಇಳಿದು ಕೆಳಗಡೆ ಹೋಗ್ತಾ ಇದ್ದೀವಿ. ಮುಂಚೆ ಒಂದೇ ಕಡೆ ಇರ್ತಾ ಇತ್ತು, ಬೆಟ್ಟ ಇರೋದು ಒಂದು ಸೈಡು ಮತ್ತು ಇಳಿಯೋದು ಒಂದು ಸೈಡ್ ಇರ್ತಾ ಇತ್ತು. ಸೊ ಇವಾಗ ಸಪ್ರೇಟ್ ಬೇರೆ, ಅಂದರೆ ಸಿಕ್ಕಾಪಟ್ಟೆ ಜನ ಬರ್ತಾ ಇರೋದ್ರಿಂದ ಬೇರೆ ಕಡೆ ಇಳಿಯೋದಿರುತ್ತೆ. ಹಾಗೆ ಇಲ್ಲಿ ಬೆಟ್ಟದ ಮೇಲೇ ಕುಂಕುಮ, ಅರಿಶಿನ, ಹಾಗೆ ಕೈ ಕಟ್ಕೊಳ್ಳೋ ದಾರ, ಕಬ್ಬಿನ ಹಾಲು, ಐಸ್ ಕ್ರೀಮ್, ಅದು ಇದು ವೆರೈಟಿ ಎಲ್ಲ ಇರುತ್ತೆ. ನೀರ್ಲೆ ಹಣ್ಣು, ಹಣ್ಣು ಹಂಪಲು ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಬರಬೇಕಾದ್ರೆ ಹೈವೇನಲ್ಲಿ ಈ ಥರ ಏನು ಪೇರು ಹಣ್ಣು, ನೀವು ಜಾಮ್ ಹಣ್ಣು ಅಂತಲೂ ಕೂಡ ಕರೀತಾರೆ. ಸೊ ಅದು ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು. 100 ರೂಪಾಯಿ ಕೊಟ್ಟು 1 ಕೆಜಿ ತೊಗೊಂಡ್ವಿ. ಇಂಥ ಹಣ್ಣು ನನ್ನ ಲೈಫಲ್ಲಿ ತಿಂದಿಲ್ಲ, ಅಷ್ಟು ರುಚಿಯಾಗಿತ್ತು. ಮಾತ್ರ ಒಳಗಡೆ ಪಿಂಕ್ ಕಲರ್ ಇತ್ತು, ತುಂಬ ಚೆನ್ನಾಗಿರುತ್ತೆ ಈ ಥರ ಟೇಸ್ಟ್ ತೊಗೊಂಡ್ರೆ. ಸೊ ವೈಟ್ ಕಲರ್ಗಿತ್ತಲೂ ಈ ಥರ ಪಿಂಕ್ ಕಲರಲ್ಲಿ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮನೆಗೆ ಬಂದು ಒಂದು ಫ್ರೂಟನ್ನು ತಿಂದುಬಿಟ್ಟು ಸೊ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ಮ ರೊಟ್ಟಿ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಲಟ್ಟಿಸೋ ಲಟ್ಟಣಿಗೆಗೆ ಪ್ಲಾಸ್ಟಿಕ್ಕನ್ನು ಸುತ್ತಾ ಇದ್ದರು. ನಾನು ಹಾಗೆ ಮಾಡ್ತೀನಿ, ನನಗೆ ರೂಢಿ ಇದೆ. ಸೊ ಹಾಗೆ ಸುತ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳಿಬಿಟ್ಟು ಕವರು ಮತ್ತು ಲಟ್ಟುಣಿಗೆಯನ್ನು ಕೊಟ್ಟಿದ್ದೀನಿ. ಸೊ ಯಾರಿಗಾದರೂ ಯೂಸ್ಫುಲ್ ಅನ್ನಿಸ್ಬೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಸುತ್ತಕ್ಕೆ ಬರಲ್ಲ, ಫಿಟ್ಟಾಗಿ ಕುಂದ್ರಲ್ಲ, ರೊಟ್ಟಿ ಹರಿದೋಗುತ್ತೆ, ಹಾಗಾಗಿ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ರಬ್ಬರ್ ಹಾಕ್ಬೋದು, ಇಲ್ಲ ಅಂತ ಹೇಳಿದರೆ ಈ ರೀತಿ ಮಾಸ್ಕ್ ಟ್ಯಾಗ್ ಇರುತ್ತೆ ನೋಡಿ. ಸೊ ಆ ಮಾಸ್ಕ್ ಟ್ಯಾಗನ್ನು ಕೂಡ ಕಟ್ಬೋದು. ಸೊ ಇಲ್ಲಿ ನೋಡ್ಬೋದು, ನಮ್ಮ ಮಗ ವರ್ಸೆನಲ್ಲಿ ಮಗ ಆಗ್ತಾನೆ, ಬಟ್ ಇವನು ಸೋದ್ರ ಮೌನ್ ಮಗ, ನನಗೆ ಅಕ್ಕ ಅಂತಲೇ ಕರೆಯೋದು. ಅಪ್ಪಾಜಿ ತಮ್ಮ ವಿಶ್ವ ಯಾರೂ ಬರಲಿಲ್ಲ, ಅಂದರೆ ತುಂಬ ಕೆಲಸ ಇತ್ತು ಅಂತ. ಸೊ ಇವರು ಇಬ್ಬರು ಬಂದರು. ಹಾಗೆ ಇವಾಗಂತೂ ಸಿಕ್ಕಾಪಟ್ಟೆ ಬಸ್ಸಲ್ಲಿ ರಶ್ ಇರೋದ್ರಿಂದ ಅದೊಂದು ದೊಡ್ಡ ಕಥೆನೇ ಅಂತಲೇ ಹೇಳ್ಬೋದು. ಬಂಗಾರ ಗೋಲ್ಡ್ ಅದೆಲ್ಲನೂ ಜಾಸ್ತಿ ಹಾಕ್ಕೊಂಡು ಓಡಾಡಬಾರ್ದು. ಸೊ ಹಾಗಾಗಿ ಅಮ್ಮನಿಗೆಲ್ಲನೂ ಹಾಕ್ಕೊಂಡಿರೋ ಬಳೆ, ಮಾಂಗಲ್ಯ ಚೈನ್ ಎಲ್ಲನೂ ಬಿಚ್ಚಿಬಿಟ್ಟು ಕಳಿಸಿರೋದು. ಯಾಕಂದರೆ ನಾನು ಇದೊಂದು ಮೆಸೇಜ್ ಅಂತ ಹೇಳ್ತಾ ಇದ್ದೀನಿ, ಹೇಳೋಕ್ಕಾಗಲ್ಲ. ಹೆಣ್ಮಕ್ಳಿಗೆ ಆಗಲ್ಲ, ತುಂಬ ಕಳ್ತನ ಎಲ್ಲ ಆಗ್ತಾಯಿರುತ್ತೆ. ಸ್ವಲ್ಪ ಹುಷಾರಾಗಿ ಜರ್ನಿ ಮಾಡೋದು ತುಂಬ ಒಳ್ಳೆಯದು. ಸೊ ನಿಜ ಅನ್ನಿಸ್ತು, ಅಮ್ಮ ನಾನು ಕೇಳಿದೆ ಮಾಂಗಲ್ ಚೈನ್ ಅದೇನೋ ಹಾಕ್ಕೊಂಡು ಬಂದಿಲ್ಲ ಅಂತ. ಸೊ ಈ ರೀತಿ ಅಂತ ಹೇಳಿದರು, ನಿಜ ಅನ್ನಿಸ್ತು. ಸೊ ತುಂಬ ಜನ ಹಾಗೆ ಏನೋ ಒಟ್ಟಿನಲ್ಲಿ ತೋರಿಕೆಗಾಗಲಿ ಅಥವಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಆಗಲಿ ಹಾಕ್ಕೊಂಡು ಹೋಗೋದು. ಸೊ ಅದಷ್ಟು ಸೇಫ್ ಅಲ್ಲ. ಇವಾಗಂತೂ ಬಸ್ ಫ್ರೀ ಆದಮೇಲೆ ತುಂಬ ಡೇಂಜರ್ ಅಂತಲೇ ಹೇಳ್ಬೋದು. ಹೇಳೋಕ್ಕಾಗಲ್ಲ, ಎಲ್ಲರೂ ಒಂದೇ ರೀತಿ ಇರ್ತಾರೆ ಅಂತ. ಅವರು ನಾವನ್ನು ಯಾರ ಮೇಲೂ ಬ್ಲೇಮ್ ಮಾಡ್ತಾ ಇಲ್ಲ, ಬಟ್ ಎಲ್ಲರೂ ಒಂದೇ ರೀತಿ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ನಮ್ಮ ಸೇಫ್ಟಿಯಲ್ಲಿ ನಾವಿರೋದು ತುಂಬ ಒಳ್ಳೆಯದು. ಸೊ ರೊಟ್ಟಿ ಮಾಡ್ತಾಯಿದ್ರು, ಬಿಸಿ ಬಿಸಿ ರೊಟ್ಟಿ.